ಇದೇ ಭಾಗದಲ್ಲಲ್ವಾ ಜೋಗ ಜಲಪಾತ ಇರೋದು. ಮೈದುಂಬಿ ಹರಿತಾ ಇದೆ, ಎರಡು ಕಣ್ಣು ಸಾಲಲ್ಲ ಆ ಸೌಂದರ್ಯವನ್ನ ಕಣ್ತುಂಬಿಕೊಳ್ಳೋಕೆ. ಲಿಂಗನಮಕ್ಕಿ ಡ್ಯಾಮ್ನ ಎಲ್ಲ ಗೇಟ್ಗಳನ್ನ ಓಪನ್ ಮಾಡಿದ್ದಾರೆ. ಇಷ್ಟೊತ್ತು ನಮ್ಮ ಪ್ರತಿನಿಧಿ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ರು. ಇನ್ನು ಶರಾವತಿ ನದಿ ಜಲಾನಯನ ಪ್ರದೇಶದಲ್ಲಿ ಮಳೆ ವಿಪರೀತವಾಗ್ತಾ ಇರೋ ಹಿನ್ನೆಲೆಯಲ್ಲಿ ಲಿಂಗನಮಕ್ಕಿ ಡ್ಯಾಮ್ನಲ್ಲಿ 38,000 ಕ್ಯೂಸೆಕ್ಸ್ ಒಳಹರಿವು. ಲಿಂಗನಮಕ್ಕಿ ಡ್ಯಾಮ್ನಲ್ಲಿ 38,000 ಕ್ಯೂಸೆಕ್ಸ್ ಒಳಹರಿವು. ಈಗಾಗಲೇ ಗರಿಷ್ಠ ಮಟ್ಟವನ್ನು ಲಿಂಗನಮಕ್ಕಿ ಡ್ಯಾಮ್ ತಲುಪಿದೆ. ಹೀಗೆ ಮಳೆ ಮುಂದುವರೆದ್ರೆ ಸಮಸ್ಯೆ ಅಂತ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಧಿಕಾರಿಗಳು. ಹೆಚ್ಚುವರಿ ನೀರನ್ನು ಹೊರಗೆ ಬಿಡ್ತಾ ಇದ್ದಾರೆ. ಮಲೆನಾಡಿನಲ್ಲಿ ವರುಣಾರ್ಭಟ ಮುಂದುವರೆದಿದ್ದು ಜೋಗ ಜಲಪಾತ ಮೈದುಂಬಿ ಹರಿತಾ ಇದೆ. ಪ್ರವಾಸಿಗರು ಒಂದು ರೀತಿ ತುದಿಗಾಲಲ್ಲಿ ನಿಂತಿದ್ದಾರೆ ಹೋಗಿ ನೋಡ್ಲಿಕ್ಕೆ. ಹೀಗೆ ವಿಪರೀತ ಮಳೆ ಆದರೆ ಬಹುಶಃ ಅಲ್ಲಿ ಸ್ವಲ್ಪ ದಿನಗಳ ಕಾಲ ನಿಷೇಧ ಕೂಡ ಹೇರ್ತಾರೆ ಅಂತ ಕಾಣುತ್ತೆ. ಮಳೆ ವಿಪರೀತವಾದ್ರೆ ಸದ್ಯಕ್ಕೆ ಅವಕಾಶ ಇರ್ಬೋದಲ್ಲಿ.